ಎಲ್ಲರಿಗೂ ನಮಸ್ಕಾರ. ಥಟ್ ಅಂತ ಹೇಳಿ ಕ್ವಿಜ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಸ್ಪರ್ಧಿಗಳಿಗೂ ಸಹ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಒಬ್ಬ ವ್ಯಕ್ತಿ ತುಂಬ ಕಷ್ಟಪಡ್ತಿದ್ದ ಬದುಕಲ್ಲಿ. ಒಂದು ದಿನ ತುಂಬ ಬೇಸರವಾಯಿತು. ತನ್ನ ಕೆಲಸಕ್ಕೆ ರಾಜೀನಾಮೆ ಕೊಟ್ಟ, ಹೆಂಡತಿ ಮಕ್ಕಳನ್ನು ಬಿಟ್ಟ, ಮನೆಯನ್ನು ಊರನ್ನು ಬಿಟ್ಟು ಕಾಡಿನ ಕಡೆ ನಡೆದ. ದೇವರ ಜೊತೆ ಒಂದು ಸಲ ಜಗಳ ಆಡಬೇಕು ಅಂತ ಆಸೆ. ಯಾಕೆ ನನಗೆ ಇಷ್ಟು ಕಷ್ಟ ಕೊಡ್ತಿದೀಯಾ ನೀನು ಅಂತ. ಕಾಡಿಗೆ ಹೋದ. ಇವತ್ತು ನಾನು ತಪಸ್ಸು ಮಾಡ್ತೇನೆ ಅಂತ ಹೇಳಿ ತಪಸ್ಸಿಗೆ ಕೂತ್ಕೊಂಡ. ಆದರೆ ದೇವರು ಅವನಿಗೆ ಅಷ್ಟು ಕಷ್ಟ ಕೊಡಲಿಲ್ಲ. ಸಂಜೆ ಹೊತ್ತಿಗೆನೆ ದೇವರು ಪ್ರತ್ಯಕ್ಷ ಆಗ್ಬಿಟ್ರಂತೆ. ಆಗ್ಬಿಟ್ಟು ಕೇಳಿದ್ರಂತೆ, ಯಾಕಪ್ಪ ಇಲ್ಲಿಗೆ ಬಂದುಬಿಟ್ಟೆ ನೀನು ಕಾಡಿಗೆ ಊರನ್ನು ಬಿಟ್ಟು? ಕೇಳ್ತಾನೆ ವ್ಯಕ್ತಿ, ನನಗೆ ಯಾಕೆ ಇಷ್ಟೊಂದು ಕಷ್ಟಗಳನ್ನು ಕೊಟ್ಟೆ? ಒಂದಲ್ಲ ಎರಡಲ್ಲ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಕೊಡ್ತಾ ಇದೆಯಲ್ಲ, ನಾನು ಹೇಗೆ ಬದುಕೋದು? ನನಗೆ ಯಾಕೆ ಹೀಗೆ ಮಾಡಿದೆ? ದೇವರು ಉತ್ತರ ಕೊಡೋದಿಲ್ಲ. ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ನೀನು ಬರೋವಾಗ ಈ ಕಾಡನ್ನೆಲ್ಲ ನೋಡಿದೆ ಅಲ್ವಾ? ಈ ಕಾಡಲ್ಲಿ ಬಿದಿರು ಬೆಳೆದಿರೋದನ್ನು ನೋಡಿದ್ಯಾ? ಅಲ್ಲಲ್ಲಿ ಪಾಚಿ ಗಿಡಗಳು ಬೆಳೆದದ್ದು ನೋಡಿದ್ಯಾ ಅಂತ ಕೇಳಿದಾಗ ಈ ವ್ಯಕ್ತಿ ಹೇಳ್ತಾನೆ, ಹೌದು ಎರಡನ್ನೂ ನೋಡಿದೆ. ದೇವರು ಮಾತನ್ನು ಮುಂದುವರಿಸ್ತಾರೆ, ನೋಡು ಈ ಭೂಮಿಯನ್ನು ಸೃಷ್ಟಿ ಮಾಡಿದಾಗ ನಾನು ಈ ಭೂಮಿಯ ಮೇಲೆ ಈ ಪಾಚಿವನ್ನು, ಈ ಬಿದಿರು ಗಿಡದ ಬೀಜವನ್ನು ಎರಡನ್ನು ಒಟ್ಟಿಗೆ ನೆಟ್ಟೆ. ನಾನು ಒಟ್ಟಿಗೆ ನೀರನ್ನು ಹಾಕಿದೆ, ಗೊಬ್ಬರವನ್ನು ಹಾಕಿದೆ, ಬೆಳಕನ್ನು ನೀಡಿದೆ, ಎಲ್ಲ ರೀತಿಯ ಆರೈಕೆಯನ್ನು ಮಾಡಿದೆ. ಈ ಪಾಚಿ ಗಿಡ ಇದೆಯಲ್ಲ, ಅದು ಒಂದು ತಿಂಗಳಲ್ಲೇ ಮೊಳಕೆ ಒಡೆದು ಎಲ್ಲ ಕಡೆ ಹರಡಕ್ಕೆ ಶುರುವಾಯಿತು. ಒಂದು ವರ್ಷ ಆಗೋಸ್ಟ್ ಹೊತ್ತಿಗೆ ಸುಮಾರು ಸ್ಥಳದಲ್ಲಿ ಪಾಚಿ ಗಿಡ ಬೆಳೆದು ಬಿಟ್ಟಿತ್ತು. ಆದರೆ ಬಿದಿರಿನ ಬೀಜ ಗೊತ್ತಿಲ್ಲ, ಯಾಕೋ ಮೊಳಕೆನೇ ಒಡೆದಿರಲಿಲ್ಲ. ನಾನು ಸ್ವಲ್ಪ ತಾಳ್ಮೆ ಇಟ್ಟುಕೊಂಡು ಎರಡನೇ ವರ್ಷವೂ ನೀರು, ಗಾಳಿ, ಬೆಳಕು ಎಲ್ಲವನ್ನೂ ಕೊಟ್ಟೆ. ಪಾಚಿ ಗಿಡ ಮತ್ತಷ್ಟು ಬೆಳೀತು, ಬಿದಿರು ಮೊಳಕೆ ಒಡಿಲಿಲ್ಲ. ಮೂರನೇ ವರ್ಷವೂ ಕೊಟ್ಟೆ, ನಾಲ್ಕನೇ ವರ್ಷವೂ ಕೊಟ್ಟೆ, ಐದನೇ ವರ್ಷವೂ ಕೊಟ್ಟೆ, ಪಾಚಿ ಗಿಡ ಎಲ್ಲ ಕಡೆ ಬೆಳ್ಕೊಂಡ್ಬಿಟ್ಟಿದೆ, ಬಿದಿರು ಈಗ ಸಣ್ಣ ಮೊಳಕೆ ಒಡೀತು. ನೋಡ್ತಾ ನೋಡ್ತಾ ಇರಬೇಕಾದ್ರೇ ಒಂದೆರಡು ತಿಂಗಳಲ್ಲೇ ಇದು 10-15 ಅಡಿ ಎತ್ತರಕ್ಕೆ ಬೆಳೀತು. ಒಂದು ವರ್ಷ ಆಗೋಸ್ಟಲ್ಲಿ 100 ಅಡಿ ಮೇಲಕ್ಕೆ ಬೆಳೆದು ಬಿಡ್ತು. ಈ ವ್ಯಕ್ತಿಗೆ ಅರ್ಥವಾಗಲ್ಲ. ಅಲ್ಲ ಸ್ವಾಮಿ, ನಾನು ನನ್ನ ಕಷ್ಟ ಸುಖ ಹೇಳಿಕೊಂಡ್ರೆ ನೀವು ಯಾವುದೋ ಗಿಡಗಳ ಕತೆ ಹೇಳ್ತಾ ಇದ್ದೀರಲ್ಲ ನನಗೆ, ಅದಕ್ಕೂ ನನಗೂ ಏನು ಸಂಬಂಧ? ದೇವರು ಹೇಳ್ತಾರೆ, ಸಂಬಂಧ ಇದೆಯಪ್ಪ. ಆ ಬಿದಿರಿನ ಬೀಜ ಯಾಕೆ 5 ವರ್ಷಗಳವರೆಗೆ ಬೆಳೀಲಿಲ್ಲ ಯೋಚನೆ ಮಾಡಿದೆಯಾ? ನೀವು ಮಾಡಲಿಲ್ಲ. ಬಿದಿರು ಏನು ಮಾಡ್ತು ಗೊತ್ತಾ? ನಾನು ಮೊಳಕೆ ಒಡೆದು ಮೇಲಕ್ಕೆ ಎದ್ದು ಬಿಟ್ಟರೆ ನನ್ನನ್ನು ತಿಂದು ಹಾಕೋರು ಇರ್ತಾರೆ, ಗಾಳಿ ಮಳೆ ಎಲ್ಲ ಬೀಸುತ್ತೆ, ಸಾಕಷ್ಟು ತೊಂದರೆಗಳಿರುತ್ತೆ. ಆದ್ದರಿಂದ ನಾನು ತಲೆ ಎತ್ತೋದಕ್ಕೆ ಮೊದಲು ನನ್ನ ಕಾಲುಗಳನ್ನು ಭದ್ರವಾಗಿ ನೆಲದಲ್ಲಿ ಊರಬೇಕು ಅಂತ ಹೇಳಿ 5 ವರ್ಷಗಳ ಹೊತ್ತಲ್ಲಿ ತನ್ನ ಬೇರುಗಳನ್ನು ಆಳವಾಗಿ ಭೂಮಿಯ ಒಳಗೆ ಬಿಡ್ತಾ ಹೋಗುತ್ತಂತೆ ಈ ಬಿದಿರು. ಬೇರುಗಳು ಗಟ್ಟಿಯಾಗಿ ಬಿಟ್ಟ ಮೇಲೆ ಆ ನಂತರ ಇದು ಅತ್ಯಂತ ವೇಗವಾಗಿ ಬೆಳೀತಾ ಬರುತ್ತೆ. ಪಾಚಿ ಗಿಡ ಬೇರುಗಳನ್ನು ಆಳವಾಗಿ ಬಿಡೋಲ್ಲ, ಒಂದು ದೊಡ್ಡ ಗಾಳಿ ಮಳೆ ಬಂತು ಅಂದರೆ ಅದು ಕಿತ್ಕೊಂಡು ಹೋಗ್ಬಿಡುತ್ತೆ. ಆದರೆ ಬಿದಿರು ಹಾಗೆಯೇ ದೃಢವಾಗಿ ನಿಂತಿರುತ್ತೆ. ಈ ಕಥೆಯನ್ನು ಹೇಳಿದಾಗ ಈ ವ್ಯಕ್ತಿಗೆ ಏನೋ ಸ್ವಲ್ಪ ಹೊಳೆದಾಗುತ್ತೆ. ಹಾಗಿದ್ದ ಮೇಲೆ ನಾನೇನು ಮಾಡಬೇಕು ದೇವ್ರೆ? ನೀನು ಬೆಳಿಬೇಕಪ್ಪ, ಎಷ್ಟು ದಿವಸ ಕಷ್ಟ ಕಷ್ಟ ಅಂತ ಹೇಳ್ತಾ ಇದೆಯಲ್ಲ, ಅದು ನಿನ್ನ ಬದುಕಲ್ಲಿ ಬೇರನ್ನು ಬಿಡುವ ಒಂದು ಪ್ರಯತ್ನ ಆಗಿತ್ತು. ಬೇರನ್ನು ಚೆನ್ನಾಗಿ ಬಿಟ್ಟು ಇನ್ನೇನು ಮೊಳಕೆ ಒಡಿಬೇಕು ಅನ್ನೋಷ್ಟರಲ್ಲಿ ತಾಳ್ಮೆ ಇಲ್ಲದೆ ಹೊರಟು ಬಂದೆ ಸಂಸಾರವನ್ನು ಬಿಟ್ಟು. ನೀನು ವಾಪಸ್ಸು ಹೋಗು, ಮತ್ತೆ ನಿನ್ನ ಬದುಕನ್ನು ಆರಂಭಿಸು ಅಂತ ಹೇಳ್ತಾರಂತೆ ದೇವರು. ಹೌದಾ, ನಾನು ಬೆಳಿಬೇಕಾ? ಎಲ್ಲಿವರೆಗೂ ಬೆಳೀಲಿ ನಾನು? ನಿನಗೆ ಎಷ್ಟು ಶಕ್ತಿ ಇದೆಯೋ, ಸಾಮರ್ಥ್ಯ ಇದೆಯೋ, ಆಸೆ ಇದೆಯೋ ಅಲ್ಲಿವರೆಗೂ ಬೆಳಿ.
ನೀನು ಏನು ಬೆಳೆದು ಸಾಧಿಸ್ತೀಯ ಬದುಕಲ್ಲಿ ಅದು ನೀನು ನನಗೆ ನೀಡುವ ಕಾಣಿಕೆ, ನನಗೆ ತುಂಬ ಸಂತೋಷ ಆಗುತ್ತೆ, ನೀನು ಹೋಗು ಊರಿಗೆ ವಾಪಸ್ಸು ಅಂತ ಹೇಳಿದ್ನಂತೆ ದೇವರು. ಆ ವ್ಯಕ್ತಿ ಮತ್ತೆ ವಾಪಸ್ ಬಂದು ಮತ್ತೆ ತನ್ನ ಕುಟುಂಬದ ಜೊತೆ ಹೊಸ ಬದುಕನ್ನು ಆರಂಭಿಸಿದನಂತೆ. ನಮ್ಮ ಬದುಕಲ್ಲಿ ಕಷ್ಟಗಳು ಬರೋದು ನಮ್ಮನ್ನು ಗಟ್ಟಿಗೊಳಿಸಲಿಕ್ಕೆ, ಶಿಥಿಲಗೊಳಿಸಲಿಕ್ಕಲ್ಲ. ಹಾಗಾಗಿ ಆ ಭಗವಂತನಲ್ಲಿ, ಪ್ರಕೃತಿಯಲ್ಲಿ, ನಮ್ಮ ಶಕ್ತಿಯಲ್ಲಿ ಬಲವಾದ ನಂಬಿಕೆ ಇರಬೇಕು. ಆ ನಂಬಿಕೆ ಇತ್ತು ಅಂದರೆ ಏನು ಬೇಕಾದರೂ ಸಾಧಿಸಬಹುದು. ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಸ್ಪರ್ಧಿಗಳ ಪರಿಚಯ, ಮೊದಲ ಸ್ಪರ್ಧಿ. ನಮಸ್ಕಾರ, ನನ್ನ ಹೆಸರು ಗಂಗಾಧರ್ ಅಂತ, ಕತ್ರಿಗುಪ್ಪೆ ಬೆಂಗಳೂರಿನಿಂದ ಬಂದಿದ್ದೀನಿ. ಖಾಸಗಿ ಕಂಪ್ನಿನಲ್ಲಿ ಉದ್ಯೋಗ ಮಾಡ್ತಾ ಇದ್ದೀನಿ. ಪ್ರವಾಸ ಮಾಡೋದು, ಚಂದನ ಚಾನೆಲ್ ನೋಡೋದು ನನ್ನ ಹವ್ಯಾಸ. ತಟ್ ಅಂತ ಹೇಳಿ. ತುಂಬ ಸಂತೋಷ ಗಂಗಾಧರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ಮುಂದಿನ ಸ್ಪರ್ಧಿ. ನಮಸ್ಕಾರ, ನನ್ನ ಹೆಸರು ಸುನೀತಾ ಮತ್ತೂರ್ ಅಂತ, ನಾನು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಹನುಮಂತನಹಳ್ಳಿ ಗ್ರಾಮದಿಂದ ಬಂದಿದ್ದೇನೆ. ವೃತ್ತಿಯಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. ನನ್ನ ಹವ್ಯಾಸಗಳು ಬಂದ್ಬಿಟ್ಟು ದಿನಪತ್ರಿಕೆಗಳನ್ನು ಓದೋದು ಮತ್ತು ಕ್ವಿಜ್ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದು. ಸುನೀತಾ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಮುಂದಿನ ಸ್ಪರ್ಧಿ. ನಮಸ್ಕಾರ, ನನ್ನ ಹೆಸರು ಮಹೇಶ್ ರಾವಂಡನಹಳ್ಳಿ ಅಂತ, ಬೆಂಗಳೂರಿನ ವಿಶ್ವಪ್ರಿಯ ನಗರದಿಂದ ಬಂದಿದ್ದೇನೆ. ನಾನು ವೃತ್ತಿಯಲ್ಲಿ ವಾಹನಗಳ ಬಿಡಿಭಾಗಗಳನ್ನು ತಯಾರಿಸುವಂತಹ ಒಂದು ಸಣ್ಣ ಕೈಗಾರಿಕೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ನನ್ನ ಹವ್ಯಾಸಗಳು ಅಂದರೆ ದಿನಪತ್ರಿಕೆ ಓದುವುದು, ಹಾಡುಗಳನ್ನು ಆಲಿಸೋದು ಮತ್ತು ಹಾಡುಗಳನ್ನು ಹಾಡುವುದು ನನ್ನ ಹವ್ಯಾಸ. ತುಂಬ ಸಂತೋಷ ಮಹೇಶ್, ಸ್ವಾಗತ ಕಾರ್ಯಕ್ರಮಕ್ಕೆ. ಮೂವರು ಸಿದ್ಧ ಅಂತ ಹೇಳಿದರೆ ಕಾರ್ಯಕ್ರಮ ಆರಂಭಿಸೋಣ. ಮೊದಲಿಗೆ ನಿಯಮಗಳನ್ನು ನೋಡಿಬಿಡೋಣ. ಒಟ್ಟು 12 ಪ್ರಶ್ನೆಗಳು. ಮೊದಲು ಬಜ್ಜರ್ ಒತ್ತಿದವರಿಗೆ ಉತ್ತರ ನೀಡುವ ಅವಕಾಶ. ಪ್ರತಿ ಸರಿ ಉತ್ತರಕ್ಕೆ ಒಂದು ಪುಸ್ತಕ ಬಹುಮಾನ. ಆಯ್ಕೆಗಳು ಬರುವ ಮೊದಲೇ ಬಜ್ಜರ್ ಒತ್ತಿ ಸರಿ ಉತ್ತರ ನೀಡಿದರೆ 2 ಪುಸ್ತಕ ಬಹುಮಾನ. 100 ಅಂಕ ಗಳಿಸಿದವರಿಗೆ ವಿಶೇಷ ಬಹುಮಾನ. ನಕಾರಾತ್ಮಕ ತಂತ್ರಗಳಿಗೆ ಅವಕಾಶವಿಲ್ಲ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ನೀಡುವ ಎಲ್ಲ ಪುಸ್ತಕಗಳನ್ನು ನಮಗೆ ಕೊಟ್ಟಿದ್ದಾರೆ ಸಪ್ನ ಬುಕ್ ಹೌಸ್ ಅವರು. ಅವರಿಗೆ ಕೃತಜ್ಞತೆಗಳನ್ನು ಸೂಚಿಸುತ್ತಾ ಕಾರ್ಯಕ್ರಮದ ಮೊದಲ ಪುಸ್ತಕ, ಮೊದಲ ಪ್ರಶ್ನೆಯನ್ನು ಈಗ ನೋಡೋಣ. ಡಾಕ್ಟರ್ ಕೆ ಶಿವರಾಮ ಕಾರಂತ ಬರೆದಂಥ ಪುಸ್ತಕ ಬಾಳ್ವೆಯೇ ಬೆಳಕು ನಮ್ಮ ಮೊದಲ ಪ್ರಶ್ನೆ. ಈಗ ಬಂತು, ಪ್ರಶ್ನೆಯನ್ನು ನೋಡೋಣ. ಕೂಳು ಹಾಕು ಎಂಬ ನುಡಿಗಟ್ಟಿನ ಅರ್ಥವೇನು? ಆಯ್ಕೆಗಳನ್ನು ನೋಡೋಣ. ಜೀವನೋಪಾಯ ತೋರಿಸು, ಅನ್ನವನ್ನು ಬಡಿಸು, ಶ್ರಾದ್ದ ಮಾಡು, ಭಿಕ್ಷೆಯನ್ನು ನೀಡು. ಮೊದಲಿಗೆ ಗಂಗಾಧರ್, ಆನಂತರ ಸುನೀತಾ, ಕೊನೆಯಲ್ಲಿ ಮಹೇಶ್. ಗಂಗಾಧರ್. ಅನ್ನವನ್ನು ಬಡಿಸು. ಅನ್ನವನ್ನು ಬಡಿಸು ಆಯ್ಕೆ 2. ಸುನೀತಾ. ಅನ್ನವನ್ನು ಬಡಿಸು. ಮಹೇಶ್. ಶ್ರಾದ್ದ ಮಾಡು. ಶ್ರಾದ್ದ ಮಾಡು, ಉತ್ತರವನ್ನು ನೋಡೋಣ. ಶ್ರಾದ್ದ ಮಾಡು ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಮಹೇಶ್ ಅವರು ಮೂರನೆಯವರಾಗಿ ಉತ್ತರ ಕೊಟ್ಟಿದ್ದಾರೆ ಬಾಳ್ವೆಯ ಬೆಳಕು. ಈ ಒಂದು ಪುಸ್ತಕ ನನ್ನಲ್ಲಿ ಉಳಿತು. ಕೂಳನ್ನು ನೀಡೋದು, ಕೂಳನ್ನು ಹಾಕೋದು ವ್ಯತ್ಯಾಸ ಇದೆ. ಕೂಳನ್ನು ನೀಡೋದು ಅಂದರೆ ನೇರವಾದ ಅರ್ಥ ಬರುತ್ತೆ. ನುಡಿಗಟ್ಟಾಗಿ ಬಳಸಿದಾಗ ಅದರ ಅರ್ಥ ಸ್ವಲ್ಪ ಭಿನ್ನವಾಗಿರುತ್ತೆ. ಹಾಗಾಗಿ ಕೂಳನ್ನು ಹಾಕೋದು ಅನ್ನೋದಕ್ಕೆ ತಿಥಿಯನ್ನು ಮಾಡೋದು ಅಥವಾ ಪಿಂಡವನ್ನು ಇಡೋದು ಹೀಗೆಲ್ಲ ಒಂದು ಅರ್ಥ ಬರುತ್ತೆ. ಅದಕ್ಕೆ 11ನೇ ದಿನಕ್ಕೆ ನಮ್ಮಪ್ಪನಿಗೆ ಕೂಳು ಹಾಕ್ತೇವೆ, ದಯವಿಟ್ಟು ಬನ್ನಿ. ಈ ಶ್ರಾದ್ದ ಮಾಡೋದು, ಪಿಂಡ ಹಾಕೋದು ಇವೆಲ್ಲ ಸಂಸ್ಕೃತ ಮೂಲದ ಶಬ್ದಗಳಿವೆಲ್ಲ. ಕನ್ನಡಕ್ಕೆ ಬಂದು ಕನ್ನಡದ್ದೇ ಶಬ್ದಗಳೇನೋ ಅನ್ನಿಸುವ ಮಟ್ಟಿಗೆ ಬೇರು ಬಿಟ್ಟಿದೆ. ಆದರೆ ಮೂಲ ಶಬ್ದ ಕೂಳು ಹಾಕು ಏನಿದೆ ಅದನ್ನು ಬಹುಪಾಲು ಜನ ಮರೆತು ಬಿಟ್ಟಿದ್ದಾರೆ. ಮುಂದಿನ ಪುಸ್ತಕ, ಸುಧಾಮೂರ್ತಿ ಬರೆದ ಅತಿರಿಕ್ತೆ ಎನ್ನುವ ಕಾದಂಬರಿ ಈಗ ಕೊಡ್ತಾ ಇದ್ದೇವೆ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನು ನೋಡೋಣ. ಒಂಟೆಯು ಗಂಟೆಗೆ ಎಷ್ಟು ಕಿಲೋಮೀಟರ್ ವೇಗದಲ್ಲಿ ಓಡುತ್ತದೆ? ಆಯ್ಕೆಗಳನ್ನು ನೋಡೋಣ. 20 ಕಿಲೋಮೀಟರ್, 30 ಕಿಲೋಮೀಟರ್. ಆಗಲೇ ಬಜ್ಜರುತ್ತಿದ್ದಾರೆ ಸುನೀತಾ ಮತ್ತು ಮಹೇಶ್. ಸುನೀತಾ. 30 ಕಿಲೋಮೀಟರ್. 30 ಕಿಲೋಮೀಟರ್. ಮಹೇಶ್. 20 ಕಿಲೋಮೀಟರ್. 20 ಕಿಲೋಮೀಟರ್. ಮುಂದಿನ ಆಯ್ಕೆಗಳು 10 ಕಿಲೋಮೀಟರ್, 40 ಕಿಲೋಮೀಟರ್. ಗಂಗಾಧರ್. 40 ಕಿಲೋಮೀಟರ್. 40 ಕಿಲೋಮೀಟರ್, ಉತ್ತರವನ್ನು ನೋಡೋಣ. 40 ಕಿಲೋಮೀಟರ್ ಸರಿಯಾದ ಉತ್ತರ ಆಗಿತ್ತು. ಆದರೆ ಮೂರನೇವರಾಗಿ ಉತ್ತರ ಕೊಟ್ಟಿದ್ದಾರೆ ಮಹೇಶ್ ಅವರು.
ಸರ್ವೆ ಸಾಮಾನ್ಯವಾಗಿ ಒಂಟೆ 40 ಕಿಲೋಮೀಟರ್ ವೇಗದಲ್ಲಿ ಓಡುತ್ತೆ. ಆದರೆ ಅಪಾಯ ಬಂದಾಗ ಮಾತ್ರ ಇದು ತನ್ನ ವೇಗವನ್ನು ಸುಮಾರು 65 ಕಿಲೋಮೀಟರ್, ಗಂಟೆಗೆ 65 ಕಿಲೋಮೀಟರ್ ವೇಗದಲ್ಲಿ ಓಡುತ್ತಂತೆ ಒಂಟೆ. ಸಾಮಾನ್ಯವಾಗಿ 40, ತುರ್ತು ಸ್ಥಿತಿಗಳಲ್ಲಿ 65ರವರೆಗೆ ಓಡಬಲ್ಲದು ಒಂಟೆ. ಮುಂದಿನ ಪುಸ್ತಕ ಮಾಯಾವಿ ಮಾರ್ಜಾಲ, ಎನ್ ನರಸಿಂಹಯ್ಯ ಬರೆದಂಥ ಪತ್ತೆದಾರಿ ಕಾದಂಬರಿ. ನಮ್ಮ ಪ್ರಶ್ನೆ, ಒಂದು ಕಾಡ್, 2 ಜೆಲ್ಲಿಫಿಶ್, 3 ಕ್ರೇಫಿಶ್ ಹಾಗೂ 4 ಸಿಲ್ವರ್ ಫಿಶ್, ಒಟ್ಟು ಎಷ್ಟು ಫಿಶ್ಗಳಾದವು? ಆಯ್ಕೆಗಳನ್ನು ನೋಡೋಣ. 1, 6, 8, 10. ಮೊದಲಿಗೆ ಮಹೇಶ್, ಆನಂತರ ಸುನೀತಾ. 6. 6 ಆಯ್ಕೆ. 2 ಸುನೀತಾ. ಆಯ್ಕೆ 4. 10. 10 ಹೇಳಿ ಗಂಗಾಧರ್. 6. ಆಯ್ಕೆ 2. 6 ಉತ್ತರವನ್ನು ನೋಡೋಣ. 1 ಸರಿಯಾದ ಉತ್ತರ. 1 ಹೇಗೆ? 1 ನಿಜವಾದ ಮೀನು ಕಾಡು ಮಾತ್ರ, ಕಾಡ್ ಲಿವರ್ ಆಯಿಲ್ ಅಂತ ನಾವು ಹೇಳ್ತೀವಲ್ವಾ, ಕಾಡ್ ಅನ್ನೋದು ನಿಜಕ್ಕೂ ಒಂದು ಮೀನ್ ಅದು. ಆದರೆ ಉಳಿದ ಜೆಲ್ಲಿ ಫಿಶ್ ಏನಿದೆ ಅದು ಮೀನಲ್ಲ, ಫಿಶ್ ಅಂತ ಸೇರಿಸ್ಬಿಟ್ಟಿದ್ದೀವಿ ನಾವು, ಅದರ ಹೆಸರು ಸರಿಯಾಗಿ ಗೊತ್ತಿಲ್ಲದೆ. ಕ್ರೇ ಫಿಶ್ ಅನ್ನೋದು ಸಹ ಮೀನಲ್ಲ, ಇದು ಸೀಗಡಿ ಜಾತಿಗೆ ಸೇರಿದಂಥ ಒಂದು ಜೀವಿಯಾಗಿತ್ತು. ಇನ್ನು ಸಿಲ್ವರ್ ಫಿಶ್ ಅಂತೂ ನೀರಿಗೆ ಸಂಬಂಧ ಪಡದೇ ಇರತಕ್ಕಂಥ ಜೀವಿ, ಪುಸ್ತಕಗಳಲ್ಲಿ ಸೇರಿಕೊಂಡಿರುತ್ತೆ ನೋಡಿ ಹುಳ, ಅದು ಬೆಳ್ಳಿಯ ಹಾಗೆ ಹೊಳೆಯುತ್ತೆ, ಅದರ ಬಣ್ಣ ನೋಡಿಕೊಂಡು ಸಿಲ್ವರ್ ಫಿಶ್ ಅಂತ ಹೇಳಿದ್ರು. ಆದರೆ ಇದು ಫಿಶೂ ಅಲ್ಲ, ನೀರಲ್ಲಿ ಇರೋದೂ ಅಲ್ಲ. ಹಾಗಾಗಿ ಜನಸಾಮಾನ್ಯ ಹೆಸರು ವಾಸ್ತವತೆ ಎಷ್ಟು ಮಟ್ಟಿಗೆ ನಾವು ತಿಳ್ಕೊಂಡಿದ್ದೇವೆ, ನಮ್ಮ ಸಾಮಾನ್ಯ ಅರಿವನ್ನು ಪ್ರಶ್ನಿಸುವಂತಹ ಒಂದು ಪ್ರಶ್ನೆಯಾಗಿತ್ತು. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನು ಈಗ ನೋಡೋಣ. ಚೆಮ್ಮಾವುಗೆ ಡಾಕ್ಟರ್ ಎಚ್ ಡಿ ಪೋತೆ ಬರೆದಿರುವಂತಹ ಪುಸ್ತಕ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನು ನೋಡೋಣ. ಈ ಒಗಟನ್ನು ಬಿಡಿಸಿ. ಈಟೀಟ ಬಂಟ ಕುಡುಗೋಲು ತಗೊಂಡು ಹೊಂಟ, ಯಾರೀತ ಕುಡುಗೋಲು ತಗೊಂಡು ಯಾಕೆ ಹೋಗಿದ್ದಾನೆ ತಿಳ್ಕೊಳ್ಳೋಣ. ಆಯ್ಕೆಗಳು: ಕಣಜ, ಚೇಳು, ಏಡಿ, ಹಾವು. ಮೊದಲಿಗೆ ಸುನೀತಾ, ನಂತರ ಮಹೇಶ್. ಆಯ್ಕೆ 2 ಚೇಳು. ಚೇಳು ಮಹೇಶ್. ಗಂಗಾಧರ್. ಆಯ್ಕೆ 3 ಏಡಿ. ಉತ್ತರವನ್ನು ನೋಡೋಣ. ಚೇಳು ಸರಿಯಾದ ಉತ್ತರ. ಈ ಉತ್ತರವನ್ನು ಸುನೀತಾ ಅವರು ಕೊಟ್ಟಿದ್ದಾರೆ. ಚೆಮ್ಮಾವುಗೆ ಈ ಪುಸ್ತಕವನ್ನು ಅವರಿಗೆ ಕೊಟ್ಟಿದ್ದೇನೆ. ಹೇಗೆ ತಮ್ಮ ಉತ್ತರ ಸರಿ ಸುನೀತಾ ಅವರೇ? ಅದರ ಕೊಂಡಿನ ಕುಡುಗೋಲಿಗೆ ಹೋಲಿಸಿದ್ದಾರೆ. ಕೊಂಡಿನ ಕುಡುಗೋಲಿಗೆ ಹೋಲಿಸಿದ್ದಾರೆ. ಮತ್ತೆ ಸಾಮಾನ್ಯವಾಗಿ ಕೊಂಡಿಯನ್ನು ಎತ್ತುಕೊಂಡೇ ಹೋಗುತ್ತದೆ, ಯಾಕಂದ್ರೆ ಅಪಾಯ ಬಂದರೆ ತಕ್ಷಣ ಕುಟುಕೋದಕ್ಕೆ ಸಿದ್ಧವಾಗಿರೋದಕ್ಕೆ ಆ ಕೊಂಡಿಯನ್ನು ಮೇಲಕ್ಕಿಟ್ಕೊಂಡೇ ಸಾಮಾನ್ಯವಾಗಿ ಚೇಳು ಮುಂದಕ್ಕೆ ಓಡುತ್ತೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆ: ಪ್ರಚಂಡ ಚೋರ, ಎನ್ ನರಸಿಂಹಯ್ಯ ಬರೆದಿರುವಂತಹ ಪತ್ತೆದಾರಿ ಕಾದಂಬರಿ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನ ಲೆಕ್ಕಗಳನ್ನು ಪೂರ್ಣಗೊಳಿಸಿ ಉತ್ತರಗಳನ್ನೆಲ್ಲ ಕೂಡಿ ಅಂತಿಮ ಉತ್ತರವನ್ನು ನೀಡಿ. ಲೆಕ್ಕಗಳು ಬಂದಿದೆ, 1 ನಿಮಿಷದ ಕಾಲಾವಕಾಶ. ಗಂಗಾಧರ್ ಬಜರುತ್ತಿದ್ದಾರೆ. ಅಂತಿಮ ಉತ್ತರ 316. 316 ಸುನೀತಾ ಹಾಗೂ ಮಹೇಶ್. 316 ಸರ್. ಅದೇ ಉತ್ತರವಾ ಮಹೇಶ್? 326 ಸರ್. 326 ಉತ್ತರವನ್ನು ನೋಡ್ತಾ ಹೋಗೋಣ. 1 ಉತ್ತರ 95, 37, 180, 16 ಎಲ್ಲವನ್ನ ಕೂಡಿದ್ರೆ 326 ಬಂದಿದೆ. ಮಹೇಶ್ ಈ ಉತ್ತರವನ್ನು ಕೊಟ್ಟಿದ್ದಾರೆ. ಪ್ರಚಂಡ ಚೋರ ಈ ಕಾದಂಬರಿ ಪುಸ್ತಕವನ್ನು ಮಹೇಶ್ ಅವರಿಗೆ ಕೊಟ್ಟಿದ್ದೇನೆ.
ಅಲ್ಲಮನ ವಚನಗಳು ಎನ್ನುವ ಪುಸ್ತಕ ಡಾಕ್ಟರ್ ಎಲ್ ಬಸವರಾಜು ಇದನ್ನು ಸಂಪಾದಿಸಿದ್ದಾರೆ. ನಮ್ಮ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಈ ಚಿತ್ರದಲ್ಲಿರುವ ಕ್ರೀಡಾಪಟುವನ್ನ ಗುರುತಿಸಿ, ಚಿತ್ರವನ್ನ ನೋಡೋಣ. ಮಹೇಶ್, ಸುನೀತಾ, ಗಂಗಾಧರ್ ಬಜರುತ್ತಿದ್ದಾರೆ. ಮಹೇಶ್ ಸಾನಿಯಾ ಮಿರ್ಜಾ, ಸುನೀತಾ ಸಾನಿಯಾ ಮಿರ್ಜಾ, ಗಂಗಾಧರ್ ದೇವತ್ರ. ಆಯ್ಕೆಗಳು: ನಿರುಪಮಾ ಸಂಜೀವ್, ಅಂಕಿತಾ ಬಾಂಬರಿ, ಸಾನಿಯಾ ಮಿರ್ಜಾ, ಅಂಕಿತಾ ರೈನಾ. ಸಾನಿಯಾ ಮಿರ್ಜಾ ಅಂತಿದ್ದೀರಿ, ಹೌದಾ? ನೋಡೋಣ. ಸಾನಿಯಾ ಮಿರ್ಜಾ ಉತ್ತರ ಸರಿಯಾಗಿದೆ. ಮಹೇಶ್ ಈ ಉತ್ತರವನ್ನು ಮೊದಲು ಕೊಟ್ಟಿದ್ದಾರೆ. ಅಲ್ಲಮನ ವಚನಗಳು ಈ ಒಂದು ಪುಸ್ತಕ, ಜೊತೆಗೆ ಇನ್ನೂ ಒಂದು ಪುಸ್ತಕ ತುಂಗ, ವಿ ಗಾಯತ್ರಿ ಬರೆದಿರುವ ಕನ್ನಡ ಕಾದಂಬರಿ. ಪದ್ಮಭೂಷಣ ಸಾನಿಯಾ ಮಿರ್ಜಾ ಅವರಿಗೆ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ದೊರೆತಿದೆ. ವಿಶ್ವದ ನಂಬರ್ ಒನ್ ಟೆನ್ನಿಸ್ ಆಟಗಾರ್ತಿಯಾಗಿ ಅವರು ಹೆಸರನ್ನು ಗಳಿಸಿದ್ದಾರೆ, ಜೊತೆಗೆ 6 ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆ. ಮುಂದಿನ ಪುಸ್ತಕ ಮತ್ತು ಪ್ರಶ್ನೆಯನ್ನು ಈಗ ನೋಡೋಣ. ಜಲತರಂಗ, ಬಸವರಾಜ ಕಟ್ಟಿಮನಿ ಬರೆದಂಥ ಕನ್ನಡ ಕಾದಂಬರಿ. ನಮ್ಮ ಪ್ರಶ್ನೆ: ಈ ಅಕ್ಷರಗಳನ್ನು ಸರಿಯಾಗಿ ಜೋಡಿಸಿ. ಅಕ್ಷರಗಳು ಮಾ ತೋ ಲಿ ಯ ಆ. ಪ್ರಶ್ನೆಯನ್ನು ಇನ್ನೂ ಓದಿ ಮುಗಿಸಿಲ್ಲ, ಆಗಲೇ ಸುನೀತಾ, ಗಂಗಾಧರ್, ಮಹೇಶ್ ಬಜರುತ್ತಿದ್ದಾರೆ. ಸುನೀತಾ ಅಳಿಯ ಮನೆ ತೊಳೆಯ, ಗಂಗಾಧರ್ ಅದೇ ಉತ್ತರ, ಮಹೇಶ್ ಅದೇ ಉತ್ತರ. ಉತ್ತರವನ್ನು ನೋಡೋಣ. ಅಳಿಯ ಮನೆ ತೊಳಿಯ ಉತ್ತರ ಸರಿಯಾಗಿದೆ. ಜಲತರಂಗ ಈ ಒಂದು ಪುಸ್ತಕವನ್ನು ಸುನೀತಾ ಅವರಿಗೆ ಕೊಟ್ಟಿದ್ದೇನೆ. ದೇವರ ದಾಸಿಮಯ್ಯನ ವಚನಗಳು ಎನ್ನುವ ಪುಸ್ತಕವನ್ನು ಈಗ ಕೊಡ್ತಾ ಇದ್ದೇವೆ. ಡಾಕ್ಟರ್ ಎಲ್ ಬಸವರಾಜು ಇದನ್ನು ಸಂಪಾದಿಸಿದ್ದಾರೆ. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನು ನೋಡೋಣ. ಆಯಾ ಕಾಲಮಾನದ ಸ್ವಭಾವ ಎಂಬ ಅರ್ಥವನ್ನು ನೀಡುವ ಯ ಅಕ್ಷರದಿಂದ ಆರಂಭವಾಗುವ ಮತ್ತೊಂದು ಕನ್ನಡ ಶಬ್ದವನ್ನು ನೀಡಿ. ಆಯ್ಕೆಗಳನ್ನು ನೋಡೋಣ. ಯುಗ ಪ್ರವರ್ತಕ, ಯುಗಾಂತರ, ಯುಗಧರ್ಮ, ಯುಗಾಂತ. ಮೊದಲಿಗೆ ಗಂಗಾಧರ್, ಆನಂತರ ಮಹೇಶ್, ಕೊನೆಯಲ್ಲಿ ಸುನೀತಾ. ಗಂಗಾಧರ್ ಆಯ್ಕೆ 3, ಯುಗಧರ್ಮ. ಯುಗಧರ್ಮ, ಮಹೇಶ್ ಯುಗಧರ್ಮ ಸರ್ ಅದೇ ಉತ್ತರ. ಸುನೀತಾ ಯುಗಾಂತರ. ಯುಗಾಂತರ ಆಯ್ಕೆ 2. ಉತ್ತರವನ್ನು ನೋಡೋಣ. ಯುಗಧರ್ಮ ಉತ್ತರ ಸರಿಯಾಗಿದೆ. ಗಂಗಾಧರ್ ಅವರಿಗೆ ದೇವರ ದಾಸಿಮಯ್ಯನ ವಚನಗಳ ಕೃತಿಯನ್ನು ಕೊಟ್ಟಿದ್ದೇವೆ. ಯುಗಾಂತರ ಅಂದರೆ ಇನ್ನೊಂದು ಯುಗ. ಯುಗಾಂತ ಮುಗಿ, ಯುಗವು ಮುಗಿದ ಕಾಲ. ಯುಗ ಪ್ರವರ್ತಕ ಅಂದರೆ ಯುಗಗಳನ್ನು ಉಂಟು ಮಾಡುವವನು ಎನ್ನುವ ಅರ್ಥ ಬರುತ್ತೆ ಈ ಶಬ್ದಗಳಿಗೆ. ಮುಂದಿನ ಪುಸ್ತಕ ಆಯದ ಕವನಗಳು, ಎಚ್ ಡುಂಡಿರಾಜ್ ಇದನ್ನು ಬರೆದಿದ್ದಾರೆ. ನಮ್ಮ ಪ್ರಶ್ನೆ: ಶಬ್ದಾರ್ಥಗಳನ್ನು ಹೊಂದಿಸಿ. 2 ಪಟ್ಟಿಗಳು ನಮ್ಮ ಮುಂದೆ ಬಂದಿದೆ. ಬೆಳ್ಪ, ಬೆಳ್ಪು, ಬೆಳ್ಳಿ. ಎ ಪಟ್ಟಿಯಲ್ಲಿ ಓ ಆಗಲೇ ಬಜ್ಜರ್ ಓದಿದ್ದಾರೆ, ಗಂಗಾಧರ್, ಸುನೀತಾ ಮತ್ತು ಮಹೇಶ್ ಅವರು. ಮೊದಲಿಗೆ ಗಂಗಾಧರ್. ಬೆಳ್ಪ, ಬೆಳ್ಪ ದಡ್ಡ. ಹಾಂ. ಬೆಳ್ಪು, ಬಿಳುಪು, ಬಿಳುಪು. ಬೆಳ್ಳಿ, ರಜತ, ರಜತ. ಸುನೀತಾ ಇದೇ ಉತ್ತರವಾ ಬೇರೆ? ಇದೇ ಉತ್ತರ. ಮಹೇಶ್ ಅದೇ ಉತ್ತರ. ಇದೇ ಉತ್ತರ. ಉತ್ತರವನ್ನು ನೋಡು. ಬೆಳ್ಪ ದಡ್ಡ, ಬೆಳ್ಪು ಬಿಳುಪು, ಬೆಳ್ಳಿ ರಜತ. ಉತ್ತರ ಸರಿಯಾಗಿದೆ. ಗಂಗಾಧರ್ ಈ ಉತ್ತರವನ್ನು ಕೊಟ್ಟಿದ್ದಾರೆ. ಆಯದ ಕವನಗಳ ಕೃತಿಯನ್ನು ಕೊಟ್ಟಿದ್ದೇನೆ ಗಂಗಾಧರ್ ಅವರಿಗೆ. 3 ಪುಸ್ತಕ, 3 ಪ್ರಶ್ನೆ, 3 ಸುಳುಹು ಪದಬಂಧ ಬಂದಿದೆ. ಸುಳುಹುಗಳನ್ನು ಈಗ ನೋಡೋಣ. ಸುಳುಹುಗಳು: ಹರಿದಾಸರು ಬರೆದ ಸಾಹಿತ್ಯ ರೂಪ ದೃಷ್ಟಿದೋಷ ಹಿತದಿಂದ ಕೂಡಿದುದು. 1 ನಿಮಿಷದ ಅವಕಾಶ ಅನ್ನೋಷ್ಟರಲ್ಲಿ ಗಂಗಾಧರ್ ಹಾಗೂ ಸುನೀತಾ ಬಜರುತ್ತಿದ್ದಾರೆ. ಗಂಗಾಧರ್ 1 ಉತ್ತರ. ದಾಸರ ಪದ, ದಾಸರ ಪದ. ಸುನೀತಾ ದಾಸ ಸಾಹಿತ್ಯ, ದಾಸ ಸಾಹಿತ್ಯ. ಉತ್ತರವನ್ನು ನೋಡೋಣ. ದಾಸ ಸಾಹಿತ್ಯ ಉತ್ತರ ಸರಿಯಾಗಿದೆ. ದಾಂಪತ್ಯ ಗೀತ ಗುಚ್ಛ, ಎಸ್ ಎ ತೋಟದ ಬರೆದಂಥ ಕವನ ಸಂಕಲನ. ಸುನೀತಾ ಅವರಿಗೆ ಕೊಟ್ಟಿದ್ದೇನೆ. 2 ಉತ್ತರ. ದೃಷ್ಟಿದೋಷ, ಮಧ್ಯದ ಅಕ್ಷರ ಸ, 3 ಅಕ್ಷರದ ಶಬ್ದ.
ಬೇರೆಯವರಿಗೆ ಉತ್ತರ ಗೊತ್ತಿದ್ರೆ ಬಜರ್ ಒತ್ತಿ ಉತ್ತರ ಕೊಡಿ, ಇಲ್ಲಾಂದ್ರೆ ಉತ್ತರವನ್ನ ನೋಡೋಣ. ಎರಡು ಉತ್ತರ, ಕಿಸರು ಅಂತ ಹೇಳ್ತಾರೆ. ಮೂರು ಉತ್ತರ, ಬಜರ್ ಮೊದಲಿಗೆ ಮಹೇಶ್, ಆನಂತರ ಗಂಗಾಧರ್ ಬಜರ್ ಒತ್ತಿದ್ದಾರೆ. ಮಹೇಶ್ ವಿಹಿತ, ವಿಹಿತ ಹೇಳಿ. ಗಂಗಾಧರ್ ಸಹಿತ, ಸಹಿತ. ಉತ್ತರವನ್ನ ನೋಡೋಣ. ಸಹಿತ ಉತ್ತರ ಸರಿಯಾಗಿದೆ. ಚಿಗುರು ಮಳೆ, ಆನಂದ ಸಿ ಜಿ ಬರೆದಂಥ ಕವನ ಸಂಕಲನ ಗಂಗಾಧರ್ ಅವರಿಗೆ ಕೊಟ್ಟಿದ್ದೇನೆ. ಈಗ ಕೊಡಲಿದ್ದೇವೆ ಸಿರಿಪಾಕ, ಬೆಳಗಿನ ತಿಂಡಿ, ಚಿಂತೆ ಬಿಡಿ, ಶ್ರೀನಿವಾಸ್ ಪ್ರಭು ಬರೆದಿರುವಂತಹ ಪುಸ್ತಕ. ನಾವು ಕೇಳುವ ಪ್ರಶ್ನೆ ಈಗ ಬಂತು, ಪ್ರಶ್ನೆಯನ್ನ ನೋಡೋಣ. ಈ ಗೀತೆಯ ಹಿನ್ನೆಲೆ ಗಾಯಕಿ ಯಾರ್? ಗೀತೆಯನ್ನ ಆಲಿಸೋಣ. ಆಯ್ಕೆಗಳು ಬರೋದಕ್ಕೆ ಮೊದಲು ಮಹೇಶ್, ಗಂಗಾಧರ್, ಸುನೀತಾ ಬಜರುತ್ತಿದ್ದಾರೆ. ಮಹೇಶ್ ಸಂಗೀತ ಕಟ್ಟಿ, ಸಂಗೀತಾ ಕಟ್ಟಿ. ಗಂಗಾಧರ್ ಸಂಗೀತ, ಅದೇ ಉತ್ತರ. ಸುನೀತಾ, ಅದೇ ಉತ್ತರ. ಆಯ್ಕೆಗಳು ಬಿ ಜಯಶ್ರೀ, ಎಂ ಡಿ ಪಲ್ಲವಿ, ಕವಿತಾ ಕೃಷ್ಣಮೂರ್ತಿ, ಸಂಗೀತಾ ಕಟ್ಟಿ. ಉತ್ತರವನ್ನ ನೋಡು. ಸಂಗೀತಾ ಕಟ್ಟಿ ಉತ್ತರ ಸರಿಯಾಗಿದೆ. ಮಹೇಶ್ ಈ ಉತ್ತರವನ್ನ ಮೊದಲು ಕೊಟ್ಟಿದ್ದಾರೆ. ಸಿರಿಪಾಕ ಕೃತಿಯ ಜೊತೆ ಇನ್ನೂ ಒಂದು ಪುಸ್ತಕ ಕೊಡ್ತಾ ಇದ್ದೇವೆ. ಬಲ್ಲಕುಂದೆ ಮುನ್ನೂರ ನಾಡಿನ ಸಾಂಸ್ಕೃತಿಕ ಇತಿಹಾಸ, ವೈ ಹನುಮಂತರೆಡ್ಡಿ ಬರೆದಿರುವಂತಹ ಪುಸ್ತಕ ಮಹೇಶ್ ಅವರಿಗೆ ಕೊಟ್ಟಿದ್ದೇವೆ. ನಾಗಮಂಡಲ ಚಿತ್ರದ ಹಾಡನ್ನು ಈಗಷ್ಟೇ ನಾವು ಕೇಳಿದ್ವಿ. ಕೊನೆಯ ಪ್ರಶ್ನೆ, ಬಂಪರ್ ಪ್ರಶ್ನೆ. ನಾಲ್ಕು ಪುಸ್ತಕ, ಹೂಗುಚ್ಛ, ಚಿಕ್ಕ ದೊಡ್ಡ ಕಥೆಗಳು, ಸುಕೇಶಿನಿ ಹಾಗೂ ನೂನಿಯ ಸಾಹಸಗಳು. ಪ್ರಶ್ನೆ, ಈ ಕನ್ನಡ ಚಲನಚಿತ್ರ ನಟ 2003 ಖುಷಿ ಎನ್ನುವ ಚಿತ್ರದ ಮೂಲಕ ಅಭಿನಯಿಸಲು ಆರಂಭಿಸಿದರು. ಸುಳುಹು ಒಂದು, ಬೆಂಗಳೂರಿನಲ್ಲಿ ಹುಟ್ಟಿದ ಈ ನಟ ಎಂಇಎಸ್ ಕಾಲೇಜಿನಲ್ಲಿ ಬಿಕಾಂ ಓದಿದರು. ಸುಳುಹು ಎರಡು, ಕಿಶೋರ್ ನಮಿತ್ ಕಪೂರ್ ಅಭಿನಯ ಶಾಲೆಯಲ್ಲಿ ತರಬೇತಿ ಪಡೆದ ಈ ನಟ ಒಂದು ತೆಲುಗು ಚಿತ್ರದಲ್ಲಿ ನಟಿಸಿರುವರು. ಸುಳುಹು ಮೂರು, ಗೆಳೆಯ, ಲವ್ ಗುರು, ಗಾನ ಬಜಾನ, ಈ ಬಂಧನ, ಹನಿ ಹನಿ, ಸ್ನೇಹಿತರು, ಘರ್ಷಣೆ ಮುಂತಾದ ಚಿತ್ರಗಳಲ್ಲಿ ನಟಿಸಿರುವರು. ಗಂಗಾಧರ್ ಪ್ರಜ್ವಲ್ ದೇವರಾಜ್, ಪ್ರಜ್ವಲ್ ದೇವರಾಜ್. ಸುನೀತಾ ಹಾಗೂ ಮಹೇಶ್ ಸರ್, ಅಜಯ್ ಅಜಯ್. ಸುನೀತಾ, ಉತ್ತರವನ್ನ ನೋಡೋಣ. ತರುಣ್ ಅಥವಾ ತರುಣ್ ಚಂದ್ರ ಅನ್ನೋದು ಸರಿಯಾದ ಉತ್ತರ ಆಗಿತ್ತು. ಯಾರಿಗೆ ಎಷ್ಟು ಪುಸ್ತಕ ಬಂದಿದೆ ಅದನ್ನ ಈಗ ನೋಡೋಣ. ಗಂಗಾಧರ್ ಅವರಿಗೆ ಮೂರು ಪುಸ್ತಕ ದೊರೆಯುತ್ತಾ ಇದೆ. ಪುಸ್ತಕಗಳನ್ನು ಸ್ವೀಕರಿಸಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸುನೀತಾ ಅವರಿಗೂ ಮೂರು ಪುಸ್ತಕ ದೊರೆಯುತ್ತಾ ಇದೆ, ಸ್ವೀಕರಿಸಿ ಅಭಿನಂದನೆಗಳು. ಮಹೇಶ್ ಅವರಿಗೆ ಐದು ಪುಸ್ತಕ ತಮಗೆ ದೊರೆಯುತ್ತಾ ಇದೆ, ಸ್ವೀಕರಿಸಿ ಅಭಿನಂದನೆಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.